ನಮಸ್ಕಾರ ಗುರುಗಳೇ. ನಮಸ್ತೆ ಗುರುಗಳೇ. ಇವತ್ತು ನಾನು ಏನು ಕೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಚರ್ಮಗಳಿಗೆ ಸಂಬಂಧಪಟ್ಟಂಥ ಒಂದು ಕಾಯಿಲೆ, ಇದು ಒಬ್ಬೊಬ್ಬರಿಗೂ ಒಂಥರ ಇದೆ. ಸೊ ಕಡಿತ ಬರೋದು, ಅಲ್ಲಿ ಒಂದು ಕೆಂಪುಕೆ ಒಂದು ಗುಳ್ಳೆ ಬರೋದು, ಸೊ ಅದು ಹಾಡ್ತಾ ಹೋಗೋದು. ಸೊ ಈ ತರ ಒಂದು ಚರ್ಮ ಕಾಯಿಲೆ ಬಗ್ಗೆ ತುಂಬಾ ಕಾಯಿಲೆ ಇದೆ ಚರ್ಮ ಕಾಯಿಲೆಗಳಲ್ಲಿ. ಸೊ ಇದರಲ್ಲಿ ನೀವು ಹೇಗೆ ಈ ಚರ್ಮ ಕಾಯಿಲೆನ ನಿಭಾಯಿಸ್ಕೋಬಹುದು? ಯಾವುದೇ ತರ ಒಂದು ಚರ್ಮ ಕಾಯಿಲೆ ಬರದಿರಂಗೆ ಆಯುರ್ವೇದಿಕ್ ಅಲ್ಲಿ ಏನಾದರೂ ಒಂದು ಚಿಕಿತ್ಸೆ ಇದೆಯಾ? ಖಂಡಿತವಾಗಿದೆ. ಚರ್ಮ ಕಾಯಿಲೆ ಬಹಳಷ್ಟು ಮಟ್ಟಿಗೆ ಮಗುವಿದ್ದಾಗ ಕತ್ತಲೆಯಲ್ಲಿ ಕೋಣೆ ಕೂಸು ಬೆಳೆಯಿತು ಅಂತ ಒಂದು ಗಾದೆ ಇದೆ. ಆ ಕೋಣೆ ಕೂಸಿಗೆ ತುಂಬ ಕತ್ತಲೆ ಇದ್ದಾಗ ಚರ್ಮ ತುಂಬ ಉತ್ತಮವಾದಂಥ ಜೈವಿಕ ಕ್ರಿಯೆ ಹೊಂದಿ ಚರ್ಮ ಕಾಯಿಲೆ ಬರ್ದಂಗೆ ನೋಡ್ಕೊಂತದೆ. ಇವತ್ತು ನಾವೆಲ್ಲ ಆಸ್ಪತ್ರೆಯಲ್ಲೋ ಇನ್ನೆಲ್ಲೋ ಜಾಗದ ಬಯಲಿರೋ ಜಾಗದಾಗ ಹೆರಿಗೆ ಆದಾಗ ಆ ಮಗುಗೆ ಚರ್ಮ ಕಾಯಿಲೆ ಬೇಗ ಬರ್ತದೆ, ರೆಸಿಸ್ಟೆನ್ಸಿ ಪವರ್ ಕಮ್ಮಿ ಆಗ್ತದೆ. ಒಂದು ಎರಡನೇ, ತಾಯಿ ಕೂಡ ಆಹಾರದಲ್ಲಿ ಕೂಡ ಮುತುವರ್ಜಿತನ ವಹಿಸ್ಬೇಕು. ಒಂದು ವೇಳೆ ಅದೆಲ್ಲ ವಯಸ್ಸು ಕೂಡ ಚರ್ಮ ಕಾಯಿಲೆ ಬರೋ ಸಾಧ್ಯತೆ ಇರ್ತದೆ. ಆಹಾರದ ದೋಷ ಅಂದರೆ ಸರಿಯಾದ ರೀತಿ ಮಾಡಿದಾಗೂ ಕೂಡ ಕೆಲವು ಸಲ ನಾವು ಚರ್ಮ ಇದು ಅಲ್ಲೆಲ್ಲ ಎಲ್ಲಿ ಬೇಕಲ್ಲಿ ಚರ್ಮಗಳನ್ನು ಮುಟ್ಕೊಂತೀವಿ. ಸ್ನಾನ ಮಾಡ್ದಂಗೆ ಇರೋದು, ಅನೈರ್ಮಲ್ಯ ಬಟ್ಟೆಗಳನ್ನು ಧರಿಸುವಂಥದ್ದು, ಅಥವಾ ಕಿವಿಗೆ ತಲೆಯನ್ನು ಹಿಂಗೆ ಮುಟ್ಕೊಳ್ಳೋದು, ಅಥವಾ ಹೊರಗಡೆಗೆ ಹೋಗಿ ಬಂದು ಕೈ ತೊಕ್ಕೊಳ್ದಂಗೆ ಸರಿಯಾಗಿ ನಾವು ಇರುವಂಥ ವಿಷಯ, ಅಥವಾ ಮೂತ್ರ ಮಾಡಿ ಬಂದದನ್ನು ಶುಭ್ರ ಮಾಡಿಕೊಳ್ತಂಥ ಸಂದರ್ಭ, ಇಂಥವೆಲ್ಲ ಇದ್ದಾಗ, ಅಥವಾ ಬೇರೆ ಚರ್ಮ ಕಾಯಿಲೆ ಬಂದಂಥವ್ರನ್ನ ನಾವು ಸಂಪರ್ಕಕ್ಕೆ ಹೊಂದಿ ಅವುಗಳ ಕೈಯನ್ನು ನಾವು ಬಳಕೆ ಮಾಡಿದಾಗ ನಾವು ತಯಾರಿಸ್ತಕ್ಕಂಥ ಆಹಾರದಲ್ಲಿ ಅದರ ಬ್ಯಾಕ್ಟೀರಿಯಾಗಳು ಹೋಗ್ಬೋದು. ಅಥವಾ ಬೇರೆಯವರ ಅಂಗಿಯನ್ನು ಹಾಕ್ಕೊಂಡಾಗ, ಬೇರೆಯವರ ಉಡುಪನ್ನು ನಾವು ಧರಿಸಿದ್ರೆ ನಮ್ಮ ಚರ್ಮ ಕಾಯಿಲೆ ಬರೋ ನುರುಕುವ ಸಾಧ್ಯತೆ ಇದೆ. ಆಗ ನಾವು ಕೈಯನ್ನು ಕುಲುಕಬಾರ್ದು. ಈ ಕೊರೋನಾದಲ್ಲಿ ಕೈ ಕುಲುಕಬೇಡಿ, ಹತ್ತಿರ ಹೋಗಬೇಡಿ, ಬಾಯಿಗೆ ಮಾಸ್ಕ್ ಹಾಕೇಳಿ ಅಂತ ಹೇಳೋದಲ್ಲ. ಇದೆಲ್ಲ ಖಂಡಿತವಾಗಿ ಚರ್ಮ ಕಾಯಿಲೆನೇ ಇದು ಕೊರೋನಾ ಅನ್ನೋವಂಥದ್ದು, ಬೇರೆ ಏನೂ ಅಲ್ಲ. ಇಲ್ಲಿ ಚರ್ಮದಿಂದನೇ ಅದು ಡೆವಲಪ್ಮೆಂಟಾಗಿ ಪ್ರಾಣ ತೆಗೆಯುವಂಥದ್ದು. ಅದಕ್ಕೆ ನಾವು ಈ ಸತ್ಯವನ್ನು ನಾವು ಮುಂದೆ ಮುಂದುವರಿಸ್ಕೊಂಡು ಹೋದಾಗ ಕಾಯಿಲೆ ಬರೋಲ್ಲ. ಒಂದು ಬಂದ ಮೇಲೆ ಇದಕ್ಕೆ ಪರಿಹಾರ ಉಪಾಯ, ಅದರಲ್ಲಿ ಕಜ್ಜಿ, ತುರಿ, ಸೋರಿಯಾಸಿಸ್ಸು, ಬಂಗು, ಅನೇಕ ಒಂದು ನಾನು ಹೇಳಿದೆ 2000 ಚರ್ಮ ಕಾಯಿಲೆಗಳಿದಾವೆ. ಆದರೆ ನಾನು ಎಲ್ಲವನ್ನೂ ಹೆಸರಿಸಿಕೊಳ್ಳೋಕೆ ಹೋಗೋದಿಲ್ಲ. ಇಲ್ಲಿ ಆ ಚರ್ಮ ಕಾಯಿಲೆ ಯಾಕೆ ಬರ್ತಾವೆ, ನಮ್ಮ ಆಹಾರದ ದೋಷದಿಂದ ಬರ್ತಾವೆ ಅನ್ನೋದು ಒಂದು. ಎರಡನೇದು, ಬೇರೆಯವರ ಸಂಪರ್ಕ ಮಾಡಿರ್ತಕ್ಕಂಥದ್ದು ಕೈಯನ್ನು ಅಥವಾ ದೇಹನ ಸರಿಯಾಗಿ ಶುಭ್ರ ಮಾಡ್ಕೊಳ್ಳಿಲ್ದಂಗೆ ನಾವೇನಾದ್ರು ಆಹಾರವನ್ನು ಬಳಸಿದಾಗ, ಕಂಡು ರೋಡ್ಗಳೆಲ್ಲ ನಾವು ಆಹಾರಗಳನ್ನು ತಯಾರು ಮಾಡೋ ಆಹಾರವನ್ನು ಬಳಸಿದಾಗ ನಮಗೆ ಚರ್ಮ ಕಾಯಿಲೆ ಬರೋದು ತುಂಬ ಸುಲಭ ಆಗಿರ್ತದೆ. ಅದರ ಜೊತೆಗೆ ಬಾಡಿ ರೆಸಿಸ್ಟೆನ್ಸಿ ಕೂಡ ಕಮ್ಮಿ ಆಗಿರ್ತದೆ ನಮಗೆ ಆವಾಗ ಆ ತಿನ್ನುವಂಥ ಆಹಾರದಿಂದ, ಅದು ಸಾಧ್ಯತೆ ಇದೆ. ಈಗ ಬಂದ ಮೇಲೆ ಏನು ಮಾಡಬೇಕು ಅಂತಂದರೆ, ಬೇರೆ ಬೇರೆ ಚರ್ಮ ರೋಗಗಳಿಗೆ ಬೇರೆ ಬೇರೆ ಔಷಧಿಗಳಿರ್ತವೆ. ನಾನು ಜನ್ರಲಾಗಿ ಹೇಳ್ಬೇಕಂದ್ರೆ ಸೋರಿಯಾಸಿಸ್ ಅಂಥದ್ದು, ಕಜ್ಜಿ ತುರಿ ಅಂಥದ್ದು. ಈಗ ಕಜ್ಜಿ ಇದೆ, ಕಜ್ಜಿ ತುರಿಕೆಗಳೇ ಹೆಚ್ಚು. ಈ ಕೈಯಲ್ಲಿ ಸಂಧಿಗಳೆಲ್ಲ ಹಿಂಗೆ ನಾವು ತುರಿಕೆಯನ್ನು ಮಾಡ್ಕೊತೀವಿ. ಹುಳ್ಕಡ್ಡಿ ಅಂತಾನು ಕರೀತಾರೆ. ಹುಳ್ಕಡ್ಡಿ ಬೇರೆ, ಹುಳ್ಕಡ್ಡಿ ಬೇರೆ, ರಿಂಗ್ವರ್ಮ್ ಅಂತ ಇಂಗ್ಲೀಷಿಗೆ ಹಳೆಯೋದು ಬೇರೆ. ಅವೆಲ್ಲ ಹೇಳಿದ್ನಲ್ಲ, 22,000 ವೆರೈಟೀಸ್ ಅದಾವೆ. ಅವಕ್ಕೆಲ್ಲ ಒಂದೊಂದಕ್ಕೆ ಒಂದೊಂದು ಲಕ್ಷಣಗಳು, ಒಂದೊಂದಕ್ಕೆ ಒಂದೊಂದು ಡಿಸೈನ್ಗಳು ಅದಾವೆ. ಓಕೆ. ಸರ್ಕಲ್ ಇದ್ದಂಗೆ ಇರ್ತದೆ, ಉದ್ದ ನಾಮ ಇದ್ದಂಗೆ ಇರ್ತವೆ, ಆಮೇಲೆ ನಡುವೆ ಟಿಮ್ ಗ್ಯಾಪ್ ಇದ್ದಂಗೆ ಇರ್ತದೆ, ಆಮೇಲೆ ಕೆಂಪು ಗುಳ್ಳಿರ್ತಾವೆ, ಚಂದ್ರಮಂಡಲ ಕಂಡಂಗೆ ಕಾಣ್ತೈತಿ, ನಕ್ಷತ್ರ ಮಂಡಲ ಕಂಡಂಗೆ ಕಾಣ್ತವೆ ಮೈಯಲ್ಲೆಲ್ಲ, ಅವೆಲ್ಲ ಬೇರೆ ಬೇರೆ. ಬೆವರ್ಸಾಲೆ ಅಂತ ಮೆಡಿಸನ್, ಬೆವರ್ಸಾಲೆ ಅಂತ ಇರ್ತದೆ. ಈಗ ನಾನೇ ಹೆಸರಿಸಿ ಅದಕ್ಕೆ ಒಂದೆರಡಕ್ಕೆ ಮೆಡಿಸನ್ ಹೇಳ್ಬೋದು. ಇನ್ನು ಹೆಚ್ಚಿನ ಬೇದಕ್ಕಾದಾಗ ನಾನು ಯೂಟ್ಯೂಬ್ನಲ್ಲಿ ಇರ್ತಕ್ಕಂಥ ನಂಬರನ್ನು ಹೊಡೆದು ನಿಮ್ಮ ವಾಟ್ಸಪ್ಗೆ ಫೋಟೋಗಳು ಕಳಿಸಿದಾಗ ನಾವು ಅದ್ರ ಬಗ್ಗೆ ಹೇಳಲಿಕ್ಕೆ ಬರ್ತದೆ. ಈಗ ನಿಮಗೆ ಯಾವುದನ್ನು ನಾವು ತುಂಬ ಒಂದೆರಡು ಮಾತುಗಳೆಲ್ಲ ಮುಗಿಸೋದಾದರೆ, ಈಗ ನಿಮಗೆ ಸೋರಿಯಾಸಿಸ್ ಆಗಿದೆ ಅಂದ್ಕೊಂಡು ಮೈಯೆಲ್ಲ ನೆವೆ ಆಗಿರ್ತದೆ, ಈ ಕೆರೆದ್ರೆ ಹೊಟ್ಟು ಉದುರ್ತದೆ. ಅದರಲ್ಲಿ 4 ವಿಧಗಳು, ಗಟ್ರೆಡ್ ಸೋರಿಯಾಸಿಸ್ ಅಂತ ತಲೆಯಿಂದ ಭಾಗದಲ್ಲಿ ಆಗ್ತಕ್ಕಂಥದ್ದು, ಅಲ್ಗೋರಿಸ್ ಅಂತ ಹೇಳಿ ಇದ್ರ ಕಡೆಗೆ ಬರೋದದು. ಇವೆಲ್ಲಕ್ಕೆ ನಾವು ಸರಳವಾಗಿ ಅಂದರೆ ಸೀತಾಫಲದ ಸೊಪ್ಪನ್ನು ಪೇಸ್ಟ್ ಮಾಡಿ ಹಚ್ಕೊಂಡು ಮೈಯನ್ನು ಸ್ವಲ್ಪ ಉಜ್ಜಿಕೊಂಡು ಹಚ್ಕೊಂಡು ರಾತ್ರಿ ಹಚ್ಕೊಂಡು ಬೆಳಗ್ಗೆ ಸ್ನಾನ ಮಾಡ್ತಾ ಇದ್ದಾರೆ. ಅದು ಸೊಪ್ಪು ಸೊಪ್ಪು ಪೇಸ್ಟ್ ಮಾಡಿ ಎಲ್ಲೆಲ್ಲಿ ಕಜ್ಜಿ ಇದೆ ಎಲ್ಲ ಮೈಯೆಲ್ಲ ಹಚ್ಕೊಳ್ಳೋದು, ಹಚ್ಕೊಂಡ್ರೆ ಆಮೇಲೆ ಬೆಳಗ್ಗೆ ಎದ್ದು ಸೋಪ್ಗಳನ್ನು ಡಿಟರ್ಜೆಂಟ್ ಸೋಪ್ಗಳನ್ನು ಹಾಕಬಾರ್ದು, ಶ್ಯಾಂಪುಗಳನ್ನು ಹಾಕಬಾರ್ದು, ಈ ಥರ ಯಾವುದೇ ಕೆಮಿಕಲ್ಗಳನ್ನು ಹಾಕಿದಂಗೆ ಕಡಲೆಬೇಳೆ ಹಿಟ್ಟಾಗಲಿ, ಸೀಗೆಕಾಯಿ ಆಗಲಿ, ಬುರ್ಗಿನಕಾಯಿ ಆಗಲಿ,
ಸೊಪ್ಪಿನ ಪೌಡರ್ ಇದನ್ನೆಲ್ಲ ಮಾಡಂತ ಸಂದರ್ಭದಲ್ಲಿ ಮಾಡಿದ್ರೆ ಅದು ಎಷ್ಟು ದಿನ ಮಾಡಬೇಕು? ಒಂದ್ ಎರಡು ದಿನದಾಗ ನೆವೆ ಎಲ್ಲ ಹೋಗ್ಬಿಡ್ತದೆ. ನಾಲ್ಕು ಎಂಟು ದಿನ ಮಾಡಿದ್ರೆ ಆಮೇಲೆ ಆ ಬಟ್ಟೆಗಳನ್ನ ಚೆನ್ನಾಗಿ ಬ್ಯಾಕ್ಟೀರಿಯಾ ನಾಶ ಆಗುವಂತ ರೀತಿಯಲ್ಲಿ ಅವನ್ನ ಬಿಸಿ ನೀರಿನಲ್ಲಿ ತೊಳ್ಕೊಂಡ್ರೆ ಆಗ್ತದೆ, ಮುಂದೆ ಉತ್ಪತ್ತಿ ಆಗಲ್ಲ. ಇದಕ್ಕೆ ಕಜ್ಜಿಗೂ ಬೇರೆ ಬೇರೆ ಇದೆ, ಬಾರಂಗಿ, ಗಂಟು ಬಾರಂಗಿ, ಅಶ್ವಗಂಧ, ಶತಾವರಿ, ಆಮೇಲೆ ಇಂಥ ಸುಮಾರು ನಾಲ್ಕಾರು ಹಾಕಿ ಕುಟ್ಟಿ ಪುಡಿ ಮಾಡಿ ಅದನ್ನು ಎಣ್ಣೆಗೆ ಹಾಕಿ ಬಿಸಿ ಮಾಡಿ ಅವಾಗ ನಾವು ಎಣ್ಣೆ ಹಚ್ಕೊಂಡಾಗ ಎರಡು ಮೂರು ದಿನ ನಿಮಗೆ ಕಜ್ಜಿ ಇಲ್ದಂಗೆ ಆಗ್ತದೆ, ಮಾಯ ಆಗಿರ್ತದೆ. ಅವಾಗ ಕೂಡ ನಿಮ್ಮ ಬಟ್ಟೆಗಳನ್ನು ಕೂಡ ಕಜ್ಜಿ ಮತ್ತು ತುರಿಕೆ ಆದಾಗ ಅವಾಗ ನೀವು ಏನು ಮಾಡೋಕ್ಕು ಬಟ್ಟೆಯನ್ನು ಬಿಸಿ ನೀರಿಂದ ಶುಭ್ರಗೊಳಿಸೋದ್ರ ಜೊತೆಗೆ ಇನ್ನೊಬ್ಬರಿಗೆ ಅಂಟಬಾರ್ದು ಅನ್ನೋವಂಥ ಭಾವನೆಗಳಿಟ್ಕೊಂಡು ನಾವು ಗುಣ ಮಾಡ್ಕೋಬೇಕು. ಅಂತರ್ನ ನಾವಿಂದ ದೂರ ಇರಬೇಕು. ಓಕೆ ಗುರುಗಳೆ, ತುಂಬ ಉಪಯುಕ್ತ ಮಾಹಿತಿ. ಭಾಳಷ್ಟು ಜನಕ್ಕೆ ಇದ್ದೇ ಇರುತ್ತೆ, ಒಂದೊಂದೆಲ್ಲ ಒಂದೊಂದು ಪ್ರಾಬ್ಲಮ್, ಚರ್ಮ ಸಂಬಂಧಿಸಿದ ಕಾಯಿಲೆಗಳು ಇದ್ದೇ ಇರುತ್ತೆ. ಸೊ ಅವರು ಅಟ್ ಲೀಸ್ಟ್ ಇದನ್ನ ಮಾಡಿದ್ರೆ ಖಂಡಿತವಾಗಿ. ಸೊ ಆಗಿಲ್ಲ ಅಂದ್ರೆ ನಿಮ್ಮ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಖಂಡಿತವಾಗಿ ನೂರಕ್ಕೂ. ಸಬ್ಸ್ಕ್ರೈಬ್ ನೌ ಅಂಡ್ ಪ್ರೆಸ್ ದ ಬೆಲ್ ಐಕನ್. ನೆವರ್ ಮಿಸ್ ಅನ್ ಅಪ್ಡೇಟ್.